ಆರೋಗ್ಯ ಸಚಿವ ಶ್ರೀರಾಮುಲು ಮೇಜರ್ ಸರ್ಜರಿಗೆ ಮುಂದಾಗಿದ್ದಾರೆ. ಆರೋಗ್ಯ ಇಲಾಖೆಯಲ್ಲಿನ ಕಳ್ಳಾಟಗಳಿಗೆ ಬ್ರೇಕ್ ಹಾಕಲು ಮುಂದಾಗಿದ್ದು ಸರ್ಕಾರಿ ಆಸ್ಪತ್ರೆಗಳ ವೈದ್ಯರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಗವರ್ನಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಖಾಸಗಿ ಕ್ಲಿನಿಕ್ನಲ್ಲಿ ಟ್ರೀಟ್ಮೆಂಟ್ ಕೊಟ್ರೆ ಗೇಟ್ ಪಾಸ್ ಕೊಡೋದಕ್ಕೆ ಬ್ಲೂ ಪ್ರಿಂಟ್ ರೆಡಿ ಮಾಡ್ತಿದ್ದಾರೆ. ಸರ್ಕಾರಿ ವೈದ್ಯರುಗಳಿಗೆ ಶ್ರೀರಾಮುಲು ಆಪರೇಷನ್. ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ರೆ ಗೇಟ್ ಪಾಸ್. ವೈದ್ಯ ನಾರಾಯಣ ಹರಿ ಅಂತಾರೆ, ಕಣ್ಣಿಗೆ ಕಾಣುವ ದೇವರು ಅಂದ್ರೆ ವೈದ್ಯರೇ ಅನ್ನೋ ಮಾತಿದೆ. ಆದ್ರೀಗ ವೈದ್ಯರು ಅಂದ್ರೆ ಜೇಬು ತುಂಬಿಸಿಕೊಳ್ಳೋ ಡಾಕ್ಟರ್ಗಳಾಗಿದ್ದಾರೆ. ರಾಜ್ಯದ ಬಹುತೇಕ ಸರ್ಕಾರಿ ವೈದ್ಯರು ದೊಡ್ಡ ದೊಡ್ಡ ಖಾಸಗಿ ಆಸ್ಪತ್ರೆಗಳ ಓನರ್ ಆಗಿದ್ದಾರೆ. ಬಡವರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕಿಂತಲೂ ತಮ್ಮ ತಮ್ಮ ಕ್ಲಿನಿಕ್ ಹಾಗೂ ಆಸ್ಪತ್ರೆಗಳಲ್ಲೇ ಬ್ಯುಸಿ ಆಗಿದ್ದಾರೆ. ಇಂಥ ವೈದ್ಯರಿಗೆಲ್ಲ ಬಿಗ್ ಶಾಕ್ ಕೊಡೋದಕ್ಕೆ ಆರೋಗ್ಯ ಸಚಿವರು ಮುಂದಾಗಿದ್ದಾರೆ. ಕಳ್ಳಾಟ ಆಡ್ತಿರೋ ಸರ್ಕಾರಿ ವೈದ್ಯರ ವರದಿ ಕೇಳಿರೋ ಸಚಿವ ಶ್ರೀರಾಮುಲು ತಪ್ಪಿತಸ್ಥರ ಭೇಟಿಗೆ ಮುಂದಾಗಿದ್ದಾರೆ. ಯಾರೆಲ್ಲ ಖಾಸಗಿ ಆಸ್ಪತ್ರೆಗಳಲ್ಲಿ ಸೇವೆ ನೀಡುತ್ತಿದ್ದಾರೋ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಚಿಂತನೆ ನಡೆಸಿದ್ದಾರೆ. ಬಹಳಷ್ಟು ಮಂದಿ ಇವತ್ತು ಉದಾಹರಣೆಗೆ ಬೇರೆ ಬೇರೆ ಕಡೆ ಕೂಡ ಪ್ರವಾಸ ಮಾಡಿದಂಥ ಟೈಮಲ್ಲಿ ಎಲ್ಲರೂ ಕೂಡ ಸರ್ಕಾರಿ ಆಸ್ಪತ್ರೆದಲ್ಲಿ ಕೆಲಸ ಮಾಡ್ತಾ ಅವ್ರದೇ ಕ್ಲಿನಿಕ್ ಮಾಡಿಕೊಂಡು ಅವರೇ ಆಸ್ಪತ್ರೆ ಕಟ್ಕೊಂಡು ಹೋಗ್ತಾರೆ. ಭಾಳಷ್ಟು ಕಡೆ ಇದನ್ನು ನನ್ನ ಗಮನದಲ್ಲಿದೆ. ನಾನು ಕೂಡ ನಾನು ಅವತ್ತು 2009 ಕೂಡ ಅವತ್ತಿನ ಸಂದರ್ಭದಲ್ಲಿ ಕಡ್ಡಾಯವಾಗಿ ಗ್ರಾಮೀಣ ಪ್ರದೇಶದಲ್ಲಿದ್ದಂಥ ಡಾಕ್ಟ್ರುಗಳು 1 ವರ್ಷ 2 ವರ್ಷ ಸರ್ವಿಸ್ ಮಾಡಬೇಕನ್ನಂತ ನೇಮ ಕೂಡ ಹಾಕಿ ಅವತ್ತು ಅಪಾಯಿಂಟ್ಮೆಂಟ್ ಕೂಡ ಮಾಡ್ಕೊಂಡಿದ್ದೆ. ನಂತರದ ದಿನಗಳಲ್ಲಿ ಅದು ಇಂಪ್ಲಿಮೆಂಟೇಷನ್ ಎಲ್ಲ ದಟ್ಸ್ ನಾಟ್ ಎ ಕ್ವಶನ್. ನಾನೇನು ಹೇಳ್ತೀನಿ, ಇವತ್ತು ಏನು ಪ್ರೈವೇಟ್ ನರ್ಸಿಂಗ್ ಹೋಮ್ಗಳಲ್ಲಿ ಈ ರೀತಿ ಏನು ಪ್ರಾಕ್ಟೀಸನ್ನು ಮಾಡ್ತಾರೆ, ನಾನೇನು ಹೇಳ್ತೀನಿ ಸರ್ಕಾರ ಆಸ್ಪತ್ರೆಗೆ ಆದ್ಯತೆ ಕೊಡೋಂಥ ಕೆಲಸ ಮಾಡಲಿ. ಇವ್ರು ಏನಾಗಿದೆ ಅಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡ್ತಾ ಮತ್ತು ಪ್ರೈವೇಟ್ ನರ್ಸಿಂಗ್ ಹೋಮ್ ಜಾಸ್ತಿ ಸಮಯ ಕಳೆದು ಅಲ್ಲಿ ಎಲ್ಲೋ ಒಂದು ಕಡೆ ಅವ್ರಿಗೆ ಲಾಭಕ್ಕೋಸ್ಕರವಾಗಿ ಕೆಲವೊಂದು ಸೇವೆಗಳು ಮಾಡ್ತಿದ್ರು, ಹಂಗೆ ಆಗಲಾರ್ದಂತೆ. ಆರೋಗ್ಯ ಸಚಿವರ ಸೂಚನೆ ಮೇರೆಗೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ವೈದ್ಯರ ಮೇಲೆ ಕಣ್ಣಿಟ್ಟಿದ್ದಾರೆ. ಇದರ ಪ್ರತಿಫಲ ಎಂಬಂತೆ ಕೋಲಾರದ ರಾಬರ್ಟ್ಸನ್ ಪೇಟೆಯ ಜನರಲ್ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಶಿವಕುಮಾರ್ ತಗ್ಲಾಕೊಂಡಿದ್ದಾರೆ. ನಿನ್ನೆ ಕೆಲಸದ ಅವಧಿಯಲ್ಲೇ ಖಾಸಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಿರೋದು ಬೆಳಕಿಗೆ ಬಂದಿದೆ. ಒಟ್ಟಿನಲ್ಲಿ ಬಡವರಿಗೆ ಒಳ್ಳೆ ಚಿಕಿತ್ಸೆ ಕೊಡ್ತೀವಿ, ಜನಸೇವೆಯೇ ಜನಾರ್ದನ ಸೇವೆ ಅಂತ ಹೇಳಿಕೊಂಡು ಕಳ್ಳಾಟ ಆಡೋರಿಗೆ ಸದ್ಯದಲ್ಲೇ ಬ್ರೇಕ್ ಬೀಳಲಿದೆ. ವೀಣಾ ಸಿದ್ದಾಪುರ, TV5, ಬೆಂಗಳೂರು.